ನಮಸ್ಕಾರ ಗೆಳೆಯರೆ, ಕೌಂಡಿನ ಇನ್ಸ್ಟಿಟ್ಯೂಟ್ ಆಫ್ ಕಾಂಪಿಟೇಟಿವ್ ಸ್ಟಡೀಸ್ ಗೆ ಸ್ವಾಗತ ಸ್ವಾಗತ. ಈ ದಿನ ನಾವು ಮಾಡೆಲ್ ಕ್ವಶನ್ ಪೇಪರ್ಗಳ ಮುಂದುವರೆದ ಭಾಗನ ನೋಡ್ತಾ ಹೋಗೋಣ. ಮಾಡೆಲ್ ಕ್ವಶನ್ ಪೇಪರ್ಸ್ ಭಾರಿ ಇಂಪಾರ್ಟೆಂಟ್, ಎಕ್ಸಾಮಿನೇಷನ್ ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸ್ ನ ತೆಗೆದು ಚಾಯ್ಸ್ ಮಾಡಿ ಮಾಡೆಲ್ ಕ್ವಶನ್ ಪೇಪರ್ ಮಾಡ್ತೀವಿ. ಸೊ ಇದರಿಂದ ನಾಲೆಜ್ ತುಂಬಾನೇ ಬೆಳೆಯುತ್ತೆ. ಸೊ ದಯವಿಟ್ಟು ಕ್ವಶನ್ ಆನ್ಸರ್ ಬರೆದಿಟ್ಕೊಳ್ಳಿ, ನೀಟಾಗಿ ಯೂಸ್ ಆಗುತ್ತೆ, ಎಲ್ಲ ಎಕ್ಸಾಮ್ಸ್ ಯೂಸ್ ಆಗುತ್ತೆ. ಎಲ್ಲ ಪ್ರತಿಯೊಂದು ಎಕ್ಸಾಮ್ಸ್ಗೂ ಜಿ ಕೆ ಪೋರ್ಷನ್ ಇದು ಬಿಡ್ತಾ ಇರೋದು, ಎಲ್ಲ ಎಕ್ಸಾಮ್ಸ್ಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ನೋಡ್ತೋಣ. ಮೊದಲನೇ ಕ್ವಶನ್, ಮಹಾತ್ಮ ಗಾಂಧಿಯವರು ಮಾಡು ಅಥವಾ ಮಡಿ ಎಂಬ ಕರೆಯನ್ನ ಯಾವ ನಗರದಲ್ಲಿ ನೀಡಿದ್ರು ಅಂತ. ನೆಕ್ಸ್ಟ್, ಗೌತಮ ಬುದ್ಧನು ತನ್ನ ಮೊದಲ ಪ್ರವಚನ ಎಲ್ಲಿ ನೀಡಿದನು ಅಂತ. ನೆಕ್ಸ್ಟ್, ಗಾಂಧಾರ ಕಲಾಶಾಲೆಯೊಂದಿಗೆ ಸಂಬಂಧಿಸಿದಂತ ಸಂತತಿ ಯಾವುದು ಅಂತ. ಮುಂದೆ ನಾಲ್ಕು ವೇದಗಳಲ್ಲಿ ಫಸ್ಟ್ ವೇದ ಯಾವುದು, ಫಸ್ಟ್ ರಚನೆ ಆದಂತ ವೇದ ಯಾವುದು ಅಂತ. ನೆಕ್ಸ್ಟ್, ಸ್ವೇಜ್ ಕಾಲುವೆ ಇವುಗಳನ್ನ ಸೇರಿಸುತ್ತೆ, ಯಾವ ಯಾವ ಇದನ್ನ ಸೇರಿಸುತ್ತೆ ಅಂತ. ನೆಕ್ಸ್ಟ್, ಆಸ್ಟ್ರಾಯ್ಡ್ಗಳು ಎಲ್ಲಿರ್ತವೆ ಅಂತ, ಆಸ್ಟ್ರಾಯ್ಡ್ ಎಲ್ಲಿರ್ತವೆ ಅಂತ. ಭೂಮಿಯ ಮೇಲೆ ಎಲ್ಲಾ ಸ್ಥಳಗಳಲ್ಲೂ ಹಗಲು ಮತ್ತು ರಾತ್ರಿ ಅವಧಿ ಸಮಾನವಾಗಿರ್ತಕ್ಕಂತ, ಅಂದ್ರೆ 12 ಗಂಟೆಗಳು ಇರ್ತಕ್ಕಂತ ದಿನಾಂಕ ಯಾವುದು ಅಂತ ಕೇಳಿದರೆ. ನೆಕ್ಸ್ಟ್, ಜಮ್ಷೆಡ್ಪುರವು ಯಾವ ನದಿಯ ಪಕ್ಕದಲ್ಲಿದೆ ಅಂತ. ಲೋಕಸಭೆ ಮತ್ತು ರಾಜ್ಯಸಭೆ ಜಂಟಿ ಅಧಿವೇಶನವನ್ನ ಯಾರು ಕರೀತಾರೆ ಅಂತ. ಭಾರತದ ರಾಜ್ಯಗಳ ವಿಧಾನಸಭೆಗಳಲ್ಲಿ ಮಸೂದೆಯನ್ನ ಹಣಕಾಸು ಮಸೂದೆ ಅಲ್ಲವೇ ಅಂತ ಯಾರು ನಿರ್ಧರಿಸ್ತಾರೆ ಅಂತ. 73ನೇ ಸಂವಿಧಾನ ತಿದ್ದುಪಡಿಯ ಕಾನೂನಿನ ಪ್ರಮುಖ ವಿಷಯ ಏನು ಅಂತ ಕೇಳಿದರೆ. ನೆಕ್ಸ್ಟ್, ಯೋಜನಾ ಆಯೋಗದ ಪ್ರಪ್ರಥಮ ಅಧ್ಯಕ್ಷರು ಯಾರು ಅಂತ. ಮುಂದೆ ನೋಡ್ತಾ ಹೋಗೋಣ. ಬೇಡಿಕೆ ನಿಯಮದ ಪ್ರಕಾರ ಬೆಲೆ ಏನಾದರೂ ಹೆಚ್ಚಾದ್ರೆ ಏನಾಗುತ್ತೆ, ಮುಂದಿನ ಯಾವುದೇ ಯಾವುದು ಸಂಭವಿಸುತ್ತೆ ಅಂತ. ಭಾರತದಲ್ಲಿ ಮ್ಯೂಚುವಲ್ ಫಂಡ್ ಮತ್ತು ಷೇರು ಮಾರುಕಟ್ಟೆ ನಿಯಂತ್ರಣ ಯಾರ ಅಧಿಕಾರದಲ್ಲಿದೆ ಅಂತ. ಭಾರತದ ಆರ್ಥಿಕತೆ ಕೆಳಗಿನ ಯಾವುದನ್ನ ಅವಲಂಬಿಸಿದೆ ಅಂತ. ಪಿತ್ತಜನಕಾಂಗದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಹೆಪಟೈಟಿಸ್ ಬಿ ನೈಜವಾಗಿ ಆಕ್ಚುಲಿ ಏನದೊಂದು ಅಂತ ಕೇಳಿದ್ದಾರೆ. ಮಾನವನ ಚರ್ಮದ ಬಣ್ಣಕ್ಕೆ ಕಾರಣವಾಗ್ತಕ್ಕಂಥ ಅಂಶ ಯಾವುದು ಅಂತ ಕೇಳಿದರೆ, ನೀರು ಮತ್ತು ಇತರ ಹಲವಾರು ನಿರುಪಯುಕ್ತ ವಸ್ತುಗಳನ್ನ ದೇಹದಿಂದ ವಿಸರ್ಜಿಸತಕ್ಕಂಥ ಅಂಗ ಯಾವುದು ಅಂತ ಕೇಳಿದರೆ. ನೆಕ್ಸ್ಟ್, ಕಾರಿನ ರೇಡಿಯೇಟರ್ಗಳಲ್ಲಿ ನೀರನ್ನು ಉಪಯೋಗಿಸಕ್ಕೆ ಇರ್ತಕ್ಕಂಥ ಕಾರಣ ಏನಪ್ಪಾ ಅಂತ ಕೇಳಿದರೆ. ಮುಂದೆ ನೋಡ್ತೋಣ. ಸಸ್ಯ ಪೋಷಣೆಗೆ ಬೇಕಾದಂತ ಯಾವ ಅಂಶವನ್ನು ಹೊಂದಿರುವುದರಿಂದ ಎಲ್ಲವನ್ನ ಗೊಬ್ಬರವಾಗಿ ಉಪಯೋಗಿಸ್ತಾರೆ ಅಂತ ಕೇಳಿದರೆ. ಸೊ ಇಲ್ಲಿಗೆ ಕ್ವಶನ್ ಅಂಡ್ ಆನ್ಸರ್ಸ್ ಎಂಡ್ ಆಗುತ್ತೆ. ಹೈಕೋರ್ಟ್ದು ಎಲ್ಲ ಎಕ್ಸಾಮ್ಸ್ಗೆ ಯೂಸ್ ಆಗುತ್ತೆ, ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮುಂದಿನ ಸ್ಲೈಡ್ ಆನ್ಸರ್ಸ್ ಇದಾವೆ, ನೋಡ್ತಾ ಹೋಗೋಣ. ಮಹಾತ್ಮ ಗಾಂಧಿಯವರು ಮಾಡು ಅಥವಾ ಮಡಿ ಎಂಬ ಕರೆಯನ್ನ ಯಾವ ನಗರದಲ್ಲಿ ನೀಡಿದ್ರಪ್ಪ ಅಂದ್ರೆ, ಸರಿಯಾದಂತ ಉತ್ತರ ಮುಂಬಯಿ. ನೆಕ್ಸ್ಟ್, ಗೌತಮ ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡ್ತಾನೆ ಅಂದ್ರೆ, ಸಾರನಾಥ್. ನೆಕ್ಸ್ಟ್, ಗಾಂಧಾರ ಕಲಾಶಿಲೆಯೊಂದಿಗೆ ಸಂಬಂಧಿಸಿದಂತ ಸಂತತಿ ಯಾವುದಪ್ಪ ಅಂದ್ರೆ, ಕುಶಾನಸ್. ನೆಕ್ಸ್ಟ್, ನಾಲ್ಕನೇ ವೇದದಲ್ಲಿ ಮೊದಲನೇ ವೇದ ಯಾವುದಪ್ಪ ಅಂದ್ರೆ ಋಗ್ವೇದ. ನೆಕ್ಸ್ಟ್, ಸ್ವೇಜ್ ಕಾಲುವೆಗಳನ್ನು ಸೇರಿಸುತ್ತೆ ಅಂದ್ರೆ ಮೆಡಿಟರೇನಿಯನ್ ಮತ್ತು ಕೆಂಪು ಸಮುದ್ರ. ನೆಕ್ಸ್ಟ್, ಆಸ್ಟ್ರಾಯ್ಡ್ಗಳು ಎಲ್ಲಿರ್ತವೆ ಅಂದ್ರೆ ಮಂಗಳ ಮತ್ತು ಗುರುಗಳ ನಡುವೆ, ಮಂಗಳ ಮತ್ತು ಗುರು ಗ್ರಹಗಳ ನಡುವೆ. ನೆಕ್ಸ್ಟ್, ಭೂಮಿಯ ಮೇಲಿನ ಎಲ್ಲಾ ಸ್ಥಳಗಳಲ್ಲೂ ಹಗಲು ಮತ್ತು ರಾತ್ರಿ ಅವಧಿ ಸಮಾನವಾಗಿರ್ತಕ್ಕಂಥ ದಿನಾಂಕ 12 ಗಂಟೆ ಇರುತ್ತೆ ಅಂದ್ರೆ ಅದು ಸರಿಯಾದಂತ ಉತ್ತರ ಮಾರ್ಚ್ 21. ನೆಕ್ಸ್ಟ್, ಜಮ್ಷೆಡ್ಪುರ ಯಾವ ನದಿ ಪಕ್ಕದಲ್ಲಿದೆ ಅಂದ್ರೆ ಸುವರ್ಣರೇಖಾ ನದಿ ಪಕ್ಕದಲ್ಲಿದೆ. ನೆಕ್ಸ್ಟ್, ಲೋಕಸಭೆ ಮತ್ತು ರಾಜ್ಯಸಭೆ ಜಂಟಿ ಅಧಿವೇಶನವನ್ನ ಯಾರನ್ನು ಕರೆಯುತ್ತಾರೆ ಅಂದ್ರೆ, ರಾಷ್ಟ್ರಪತಿಗಳು. ನೆಕ್ಸ್ಟ್, ಭಾರತದ ರಾಜ್ಯಗಳ ವಿಧಾನಸಭೆಗಳಲ್ಲಿ ಮಸೂದೆಯನ್ನು ಹಣಕಾಸು ಮಸೂದೆ ಅಲ್ಲವೇ ಎಂದು ಯಾರು ನಿರ್ಧರಿಸುತ್ತಾರೆ ಅಂದ್ರೆ, ವಿಧಾನಸಭೆ ಅಧ್ಯಕ್ಷರು. ನೆಕ್ಸ್ಟ್, 73ನೇ ಸಂವಿಧಾನ ತಿದ್ದುಪಡಿಯ ಪ್ರಮುಖ ವಿಷಯ ಏನಪ್ಪಾ ಅಂದ್ರೆ, ಪಂಚಾಯತ್ ರಾಜ್ ಸಿಸ್ಟಮ್ ಇರಬೇಕು ಅಂತ ಹೇಳುತ್ತೆ. ನೆಕ್ಸ್ಟ್, ಯೋಜನೆ ಆಯೋಗದ ಪ್ರಪ್ರಥಮ ಅಧ್ಯಕ್ಷರು ಜವಾಹರಲಾಲ್ ನೆಹರು. ನೆಕ್ಸ್ಟ್, ಬೇಡಿಕೆ ನಿಯಮದ ಪ್ರಕಾರ ಬೆಲೆ ಹೆಚ್ಚಾದಾಗ ಏನಾಗುತ್ತಪ್ಪ ಅಂದ್ರೆ, ಬೇಡಿಕೆ ಕುಸಿಯುತ್ತೆ. ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆ, ವಸ್ತುವಿನ ಬೇಡಿಕೆ ಕುಸಿಯುತ್ತದೆ. ನೆಕ್ಸ್ಟ್, ಭಾರತದ ಮ್ಯೂಚುವಲ್ ಫಂಡ್ ಮತ್ತು ಷೇರು ಮಾರುಕಟ್ಟೆ ನಿಯಂತ್ರಣ ಅಧಿಕಾರ ಯಾರಿಗಿದೆ ಅಂದ್ರೆ, ಸೆಬಿಗಿದೆ. ನೆಕ್ಸ್ಟ್, ಭಾರತದ ಆರ್ಥಿಕತೆಯ ಕೆಳಗಿನ ಯಾವುದನ್ನ ಅವಲಂಬಿಸಿದೆ ಅಂದ್ರೆ, ಮಿಶ್ರ ಆರ್ಥಿಕತೆಯ ಸೂತ್ರವನ್ನು ಹೊಂದಿದೆ ಭಾರತದ್ದು. ನೆಕ್ಸ್ಟ್, ಪಿತ್ತಜನಕಾಂಗದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಹೆಪಟೈಟಿಸ್ ಬಿ ನೈಜವಾಗಿ ಒಂದು ಏನಪ್ಪಾ ಅಂದ್ರೆ, ಆಕ್ಚುಲಿ ವೈರಸ್ ಅದು. ಮುಂದೆ ನೋಡ್ತಾ ಹೋಗೋಣ. ಮಾನವನ ಚರ್ಮಕ್ಕೆ ಚರ್ಮದ ಬಣ್ಣಕ್ಕೆ ಕಾರಣವಾಗ್ತಕ್ಕಂಥ ಅಂಶ ಯಾವುದಪ್ಪ ಅಂದ್ರೆ, ಮೆಲನಿನ್ ಅಂತ. ನೆಕ್ಸ್ಟ್, ನೀರು ಮತ್ತು ಹಲವಾರು ನಿರುಪಯುಕ್ತ ವಸ್ತುಗಳನ್ನ ದೇಹದಿಂದ ವಿಸರ್ಜಿಸತಕ್ಕಂಥ ಅಂಗ ಕಿಡ್ನಿ.
ನೆಕ್ಸ್ಟ್ ಕಾರಿನ ರೇಡಿಯೇಟರ್ ಗಳಲ್ಲಿ ನೀರನ್ನು ಉಪಯೋಗಿಸಲು ಕಾರಣ ಏನಪ್ಪಾ ಅಂದ್ರೆ ಅದರ ಸ್ಪೆಸಿಫಿಕ್ ಹೀಟ್ ಅದರ ಹೆಚ್ಚಿನ ವಿಶಿಷ್ಟ ಸಾಮರ್ಥ್ಯ ಹೊಂದಿರುತ್ತೆ. ಸ್ಪೆಸಿಫಿಕ್ ಹೀಟ್ ಸರಿಯಾದಂತ ಉತ್ತರ. ನೆಕ್ಸ್ಟ್ ಸಸ್ಯ ಪೋಷಣೆಗೆ ಬೇಕಾಗ್ತಕ್ಕಂಥ ಯಾವ ಅಂಶವನ್ನು ಹೊಂದಿರುವುದರಿಂದ ಎಲ್ಬನ್ನು ಗೊಬ್ಬರವಾಗಿ ಬಳಸಲಾಗುತ್ತಪ್ಪ ಅಂದ್ರೆ ಫಾಸ್ಫರಸ್. ಸರಿಯಾದಂತ ಉತ್ತರ ಫಾಸ್ಫರಸ್. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ 7 ಗಂಟೆ ಭೇಟಿಯಾಗೋಣ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ ಶೇರ್ ಮಾಡಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.